ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಷ್ಟೇ ಕೆಮ್ಮು ಕಫ ಇರಲಿ, ಮನೆಯಲ್ಲಿರುವ 2 ವಸ್ತುಗಳನ್ನ ಉಪಯೋಗಿಸಿ ಅದನ್ನು ಹೇಗೆ ಕಡಿಮೆ ಮಾಡ್ಕೋಬೇಕು ಅಂತ ನೋಡೋಣ. 1 ಇಂಚು ಶುಂಠಿನ ತಗೊಂಡು ಅದರಲ್ಲಿ ಮೇಲಿರೋ ಸಿಪ್ಪೆ ಎಲ್ಲ ನೀಟಾಗಿ ತೆಗ್ದಾಕಿ ತೊಳ್ಕೊಂಡು ನುಣ್ಣಗೆ ಒಳ್ಕಲ್ಲಲ್ಲಿ ಹಾಕ್ಕೊಂಡು ಜಜ್ಜಿಕೊಂಡು ಅದರ ರಸ ಬರಬೇಕು. ರಸ ಬರೋವರೆಗೂ ಜಜ್ಜಿ ಹಿಂಡ್ಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಬೆರೆಸಿ 4 ವರ್ಷದಿಂದ 5 ವರ್ಷ ಮಕ್ಕಳಿಗೆ ಒಂದು 1/2 ಟೇಬಲ್ ಸ್ಪೂನ್ ಮತ್ತು ದೊಡ್ಡವರು 1 ಸ್ಪೂನ್ ತೊಗೊಂಡು ಕುಡಿದ್ರೆ ಎಂಥ ಕಫ ಕೆಮ್ಮು ಇದ್ರೂ 1 ದಿನದಲ್ಲಿ ಕಡಿಮೆ ಆಗುತ್ತೆ. 3-4 ಟೈಮ್ಸ್ ತೊಗೋಬೋದು, ಏನು ಪ್ರಾಬ್ಲಮ್ ಏನಾಗೋದಿಲ್ಲ. ಈ ಹೆಲ್ತ್ ಟಿಪ್ ನಿಮಗೆ ಇಷ್ಟ ಆಯಿತು ಅನ್ಕೋತಾ ಇದ್ದೀನಿ. ಥ್ಯಾಂಕ್ ಯು.